ಬಂದು ತೀಸ್ಕೊಂಡೋಗಿ ಆಳೊಟ್ಟೆಗೆ ತಿನ್ನೋದಲ್ಲ. ನಮಸ್ಕಾರ ವೀಕ್ಷಕರೇ, ಎಲ್ರಿಗೂ ಮತ್ತೊಮ್ಮೆ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಸಿಂಪಲ್ ಗೃಹಿಣಿ ಇಂದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮೊದಲು ಒಂದೆರಡು ನಿಮ್ಮ ಕಮೆಂಟ್ಸ್ಗಳಿಗೆ ನಾನು ಉತ್ತರ ನೀಡೋ ಪ್ರಯತ್ನ ಮಾಡ್ತೀನಿ. ಸೊ ಇದು ತುಂಬ ಜನ ಕೇಳುವಂಥ ಕಮೆಂಟ್ಸ್. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಒಂದು ಸ್ವಲ್ಪ ಮೈಕ್ ಹಾಕ್ಕೊಂಡು ಮಾತಾಡ್ತಿದ್ರು, ಡಿಸ್ಟರ್ಬೆನ್ಸ್ ಆಗ್ತಿದೆ. ಸೊ ಮೊದಲನೆಯ ಒಂದು ಕಮೆಂಟ್ ಬಂದು ಏನು ಅಂತಂದರೆ, ನಮ್ಮ ಮಗುಗೆ ಪದೇ ಪದೇ ಹುಷಾರು ತಪ್ಪುತ್ತೆ ಅಕ್ಕ, ಆವಾಗವಾಗ ಶೀತ ಆಗುತ್ತೆ, ವಾಮಿಟಿಂಗು ಮತ್ತು ಜ್ವರ ಬರ್ತಿರುತ್ತೆ. ಶೀತ ಆದಾಗ ಜ್ವರ ಬರುತ್ತೆ, ಕಾಮನ್ ಅದು. ಸೊ ರಿಪೀಟ್ ಆಗುತ್ತೆ ಅಂಥೇಳಿ ಒಬ್ಬರು ವಿವರ್ ಕಮೆಂಟ್ ಮಾಡಿದ್ದಾರೆ. ಅವ್ರ ಕಮೆಂಟ್ಸನ್ನು ಹಾಕ್ತೀನಿ ಇಲ್ಲಿ ನೋಡಿ. ಮತ್ತೊಬ್ಬರು ಅಷ್ಟೇ, ಇಬ್ಬರು ಮಕ್ಕಳಿದ್ದಾರೆ ನನಗೆ, ನನ್ನ ಮಕ್ಕಳಿಗೆ ಪದೇ ಪದೇ ಕೋಲ್ಡ್ ಆಗುತ್ತೆ, ಸರಿಯಾಗಿ ಊಟ ಮಾಡಲ್ಲ, ವೀಕ್ ಆಗ್ತಿದ್ದಾರೆ ಅಂತ. ಫ್ರೆಂಡ್ಸ್, ನಾನು ಒಂದು ಹೇಳ್ತೀನಿ, ಇವಾಗಿನ ಒಂದು ಸಂದರ್ಭದಲ್ಲಿ ನಾವು ಜಸ್ಟ್ ಥಿಂಕ್ ಮಾಡೋಣ. ಕೋವಿಡ್ ಬಂತು, ಕೋವಿಡ್ ಬಂದಮೇಲೆ ಚೆನ್ನಾಗಿದ್ದವರೇ ಎಷ್ಟೋ ಜನ ಡೆತ್ ಆಯಿತು ಅಲ್ವಾ. ಸೊ ದೊಡ್ಡವರೇ ತಡೆಯೋಕ್ಕಾಗಲಿಲ್ಲ. ಮತ್ತು ನಮಗೆಲ್ಲ ವ್ಯಾಕ್ಸಿನ್ ಆಗಿದೆ, ಚಿಕ್ಕ ಮಕ್ಳಿಗಿನ್ನ ಪುಟ್ಟ ಮಕ್ಳಿಗೆ ಯಾವುದೇ ರೀತಿ ವ್ಯಾಕ್ಸಿನ್ ಅನ್ನೋದು ಆಗಿಲ್ಲ. ಮತ್ತು ಮಕ್ಕಳಿಗೆ ಪದೇ ಪದೇ ಶೀತ ಆಗುತ್ತೆ, ಕೋಲ್ಡ್ ಆಗುತ್ತೆ, ನ್ಯೂಮೋನಿಯಾ ಆಗುತ್ತೆ ಅಂತಂದರೆ ನನ್ನ ದೊಡ್ಡ ಮಗನ ವಿಷಯದಲ್ಲಿ ತುಂಬಾ ನಾನು ಫೇಸ್ ಮಾಡಿದ್ದೀನಿ. ಬಟ್ ಸ್ಟಿಲ್ ನಾನು ರೆಗ್ಯುಲರಾಗಿ ವೀಡಿಯೋಸ್ ಹಾಕ್ತಾಯಿಲ್ಲ, ನೀವು ನೋಡ್ತಿರೋ ಹಾಗೆ. ನಾನು ದಿನ ಬಿಟ್ಟು ದಿನ ಹಾಕ್ತಾಯಿದ್ದೀನಿ ಇತ್ತೀಚೆಗೆ, ಹೇಳ್ತೀನಿ ಪ್ರತಿದಿನ ಹಾಕ್ತೀನಿ ಅಂಥೇಳಿ. ಬಟ್ ಮಕ್ಕಳಿರದ್ದಾರಲ್ವಾ, ಸೊ ಮನೆ ಕೆಲಸ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಮ್ಯಾನೇಜ್ ಮಾಡಬೇಕಲ್ವ. ಸೊ ನಾನು ಮಕ್ಕಳ ಕಡೆ ಜಾಸ್ತಿ ಗಮನ ಕೊಡಬೇಕು, ನನಗೆ ಮಕ್ಕಳು ಇಂಪಾರ್ಟೆಂಟು. ಪ್ರತಿಯೊಬ್ಬ ತಾಯಿಗೂ ಅಷ್ಟೇ ಅಲ್ವಾ. ಥರ್ಸ್ಡೇ ಗುರುವಾರ ಬೆಳಗ್ಗೆನೇ ಸ್ನಾನ ಪೂಜೆ ಎಲ್ಲ ಆಯಿತು. ನಾವು ವೀಡಿಯೋಗೆ ಅಂಥೇಳಿ ನಾನು ಸಪ್ರೇಟಾಗಿ ರೆಡಿ ಆಗಿಬರೋದು. ಸೊ ಅದಕ್ಕೆ ಅಂತೇಳಿ ಮುಖ ಕೂಡ ವಾಶ್ ಮಾಡಿ ಬೆಳಗ್ಗೆ ಒಂದು 5:30ಗೆ ಎದ್ದು ನನ್ನೊಂದು ರೊಟೀನು, ಯೋಗ, ಸೊ ಇದನ್ನೆಲ್ಲ ಮುಗಿಸಿ ನನ್ನ ವರ್ಕೌಟ್ಸು ಎಲ್ಲ ಮುಗಿಸಿ ನಂತರ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ಅಷ್ಟೇ. ಮತ್ತು ವೀಡಿಯೋಗೆ ಅಂತ ನಾನು ಸಪ್ರೇಟ್ ರೆಡಿ ಆಗೋಲ್ಲ. ನಾನಿಲ್ಲಿ ನನ್ನನ್ನು ಪ್ರೆಸೆಂಟ್ ಮಾಡ್ಕೊಳ್ಳೋದಕ್ಕಿಂತ ನಾನು ಒಂದಷ್ಟು ಮುಖ್ಯವಾದ ವಿಷಯಗಳ ಬಗ್ಗೆ ನಾನು ಮಾತಾಡೋಕ್ಕೆ, ನಂತರ ತಾಯಿಯರಿಗೆ ಹೆಲ್ಪ್ ಆಗಲಿ ಅಂಥೇಳಿ ನಾನು ವೀಡಿಯೋಸ್ ಮಾಡೋದು. ಸೊ ನನ್ನ ಮಕ್ಕಳಲ್ಲೂ ಇದು ಸೇಮ್ ಪ್ರಾಬ್ಲಮ್ಮು. ನನ್ನ ಮಕ್ಕಳಲ್ಲಿ ಇದು ರಿಪೀಟ್ ಆಗೋದಕ್ಕೆ ರೀಸನ್ ಹೇಳ್ತೀನಿ ಕೇಳಿ. ಸೊ ನಿಮಗೂ ಗೊತ್ತಿರಲ್ಲ ಇದು, ಕೆಲವೊಮ್ಮೆ ನಾವು ಯಾಮಾರ್ಕೊಂಡ್ಬಿಡ್ತೀವಿ ತಾಯಿಯರಾಗಿ. ಸೊ ಅಷ್ಟು ಅಬ್ಸರ್ವ್ ಮಾಡೋಕ್ಕೆ ಹೋಗಲ್ಲ ನಾವು, ಬಿಡು ಏನಾಗಲ್ಲ ಅಂಥೇಳಿ. ನನಗೆ ತುಂಬಾ ಸಿಟ್ಟು ಬಂದುಬಿಡ್ತು ನನಗೆ ಈ ಸಲ ಅಂತೂ. ಇವಾಗೊಂದು ವಾರದಿಂದ ರಿಕವರ್ ಆಗಿದ್ದಾರೆ ಇಬ್ಬರು ಕೂಡ ಅಷ್ಟೇ. ಮತ್ತು ರಿಪೀಟ್ ಏನಂದರೆ, ಯಾವುದು ತಿನ್ನಬೇಡಿ ಅಂತ ಹೇಳಿರ್ತೀನಿ ಅದನ್ನು ತಿಂತಾರೆ. ಚೆನ್ನಾಗಿ ಬೈದ್ಬಿಟ್ಟಿದ್ದೀನಿ, ಇವತ್ತಿನ ವೀಡಿಯೋದಲ್ಲೇ ನೋಡ್ಬೋದು ನೀವು. ಅವ್ನ ಬಾಡಿಗೆ ಯಾಕೆ ಸೆಟ್ ಆಗೋಲ್ಲ, ಐಸ್ ಕ್ರೀಮ್ ಕೇಕ್ ತಿನ್ನ ಇಮಿಡಿಯೇಟಾಗಿ ಶುರು ಆಗುತ್ತೆ ಅವನಿಗೆ, ನೆಕ್ಸ್ಟ್ ಡೇ ಅವ್ನ ಬಾಡಿಗೆ ಸೆಟ್ ಆಗೋಲ್ಲ. ಮತ್ತು ಇನ್ನೊಂದು ಕಂಪ್ನಿದು ಅರ್ಧ ಟಾಯ್ಸ್ ಬರುತ್ತೆ, ಇಷ್ಟು ಒಂದು ಇದಿರುತ್ತೆ ನೋಡಿ, ಅದೇನೋ ತಿಂಡಿ ಥರ ಇರುತ್ತೆ, ಕ್ರೀಮಿಯಾಗಿ ಮಾಡಿರ್ತಾರೆ. ಸೊ ಇದ್ರ ನೇಮ್ ಹೇಳೋದು ಬೇಡ, ಸುಮಾರು ಜನ ಮಕ್ಕಳು ಇಷ್ಟಪಟ್ಟು ತೊಗೊತಾರೆ. ತಿಂದಾಗಲೂ ಅವ್ನಿಗೆ ಅದೇ ಥರನೇ ಆಗ್ತಿತ್ತು. ಅಂದರೆ ಯೋಹಿತನ ಥರ ಇದ್ನಲ್ಲ, ಅವಾಗಿಂದನೂ ಅವನಿಗೆ ನ್ಯೂಮೋನಿಯಾ, ಕೋಲ್ಡು. ಅಟ್ಲೀಸ್ಟ್ ಯೋಹಿತನಿಗಾದರೂ ಏನಾಗುತ್ತೆ ಅಂದರೆ, ಕೋಲ್ಡ್ ಆದರೆ ಅವ್ನು ಮೂಗಲ್ಲೆಲ್ಲ ಸೋರ್ಕೊಂಬರುತ್ತೆ. ನಿಮ್ಮ ಮಗು ಮೂಗಲ್ಲಿ ಗೊಣ್ಣೆ ಸೋರುತ್ತೆ ಅಂತಂದರೆ ಖುಷಿ ಪಡಿ ನೀವು. ಯಾವುದೇ ಕಾರಣಕ್ಕೂ ನನ್ನ ಅನುಭವದ ಪ್ರಕಾರ ನೋಡಿ, ನಮಗೇನಂದರೆ ಮೂಗಲ್ಲೂ ಸೋರಬಾರ್ದು. ಈ ಒಳಗಡೆ ಕಫ ಕಟ್ಟಿಬಿಟ್ರೆ ಕಫ ಹೋಗಬೇಕು ಅಂತೀವಿ. ದೇವ್ರು ನ್ಯಾಚುರಲಾಗಿ ಕೊಟ್ಟಿರ್ತಾನೆ, ಕಟ್ಟಿರೋದೆಲ್ಲ ಆಚೆ ಬರೋಕ್ಕೆ. ನಾವೇನು ಮಾಡ್ತೀವಿ, ಮೂಗಿಗೆ ಡ್ರಾಪ್ಸ್ ಹಾಕ್ತೀವಿ, ಒಳಗಡೆ ಹೋಗಿ ಕಟ್ಟುತ್ತೆ. ಅದು ಮೋಷನಲ್ಲಿ ಬರೋ ಥರ ಏನಾದ್ರು ಮೆಡಿಸಿನ್ಸ್ ಹಾಕಿದರೆ ಬಂದರೆ ಒಳ್ಳೆಯದಾಯ್ತು. ಅಥವಾ ವಾಮಿಟಿಂಗು, ಕಫ ಆದಾಗ ವಾಮಿಟ್ ಆದರೆ ಒಳ್ಳೆಯದೇ. ಸೊ ಏನು ಕಫ ಎಲ್ಲ ವಾಂತಿಲಿ ಬಂದ್ಬಿಡುತ್ತೆ ಆಚೆ. ಸೊ ಇದು ಒಂದು ವಿಷಯ ನಾನು ನಿಮ್ಮ ಹತ್ರ ತಿಳಿಸ್ಕೊಳ್ಳೋದಿತ್ತು. ಯೋಹಿತನಿಗಾದರೆ ಮೂಗಲ್ಲಿ ಸೋರುತ್ತೆ. ನನ್ನ ದೊಡ್ಡ ಮಗ ಚಿನ್ಮಯ್ಯನಿಗೆ ನಾನು ಆ್ಯಕ್ಚುಲಿ ತಲೆ ಒಣಗಿಸ್ಕೊತಾ ಇದ್ದೆ, ತಲೆ ಸ್ನಾನ ಮಾಡಿದ್ನಲ್ಲ ಗುರುವಾರ, ಹಾಗೆ ನಾನು ವೀಡಿಯೋ ಮಾಡೋಕ್ಕೆ ಅಂತ ಹೇಳಿ ನಿಂತೆ. ಒಂದು ನಿಮಿಷ ಕ್ಲಿಪ್ ಮೂಗಲ್ಲಿ ಸೋರ್ಬಿಡುತ್ತೆ. ದೊಡ್ಡವನಿಗೆ ಹಂಗಾಗಲ್ಲ, ಬರೋದೇ ಕೆಮ್ಮು ಮತ್ತು ಒಳಗಡೆ ಕಫ ಕಟ್ಟಿಬಿಡುತ್ತೆ. ಉಸಿರಾಡಬೇಕಾದ್ರೆ ಎಲ್ಲ ಮಲಗಿದ್ದಾಗ ಕೆಮ್ತಾನೆ, ಓಡಿದ್ರೆ ಮೊದಲು ಹೇಳ್ತಿದ್ನಲ್ಲ ನಾನು, ಹಾಗೆ ಓಡಿದ್ರೆ ಉಪ್ಸುತ್ತಾರೆ, ಕೆಮ್ಮು ಮುಟ್ಟುತ್ತೆ. ಸೊ ಹಿಂಗೆಲ್ಲ ಆಗ್ತಿದೆ. ನಾನು ಅವನಿಗೆ ಸ್ಟ್ರಿಕ್ಟಾಗಿ ಈ ಸಲ ರೆಮಿಡಿ ಹಾಕ್ಬೇಕಾದ್ರೆ ಸರಿಯಾಗಿ ಬೈದಿದ್ದೀನಿ. ಮತ್ತು ಒಂದಷ್ಟು ಆಯುರ್ವೇದಿಕ್ ಮೆಡಿಸಿನ್ಸ್ ಕೂಡ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗನಿಗೆ ಕೆಮ್ಮಿಗೆ, ಶೀತಕ್ಕೆ ಅಂತೂ ಅವನಿಗೆ ಇಂಗ್ಲೀಷ್ ಮೆಡಿಸಿನ್ಸ್ ಹಾಕಿದರೆ ಸೊ ಅವನಿಗೆ ಸರಿ ಆಗೋಲ್ಲ. ಸೊ ಅವ್ನಿಗೇನಿದ್ರು ಕೆಮ್ಮು ಶೀತಕ್ಕೆಲ್ಲ ನಾನು ಆಯುರ್ವೇದಿಕ್ ಮೆಡಿಸಿನ್ಸ್ನೇ ಪ್ರಿಫರ್ ಮಾಡೋದು. ಸೊ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ವೀಡಿಯೋದಲ್ಲಿ ಬೇಕಾದ್ರೆ ತೋರಿಸಿ ಮಕ್ಳಿಗೆ ಏನೇನು ಹಾಕ್ತಿದ್ದೀನಿ
ಮೆಡಿಸಿನ್ಸು. ಹಿಂಗಿದೆ ಕ್ಲೈಮೇಟು, ಇದ್ದಕ್ಕಿದ್ದಂಗೆ ಕೋಲ್ಡ್ ಇರುತ್ತೆ, ಇದ್ದಕ್ಕಿದ್ದಂಗೆ ಬಿಸಿಲಿರುತ್ತೆ. ಸೊ ಕ್ಲೈಮೇಟ್ ಚೇಂಜಸ್ಸಿಂದ ಕೂಡ ಮಕ್ಳಿಗೆ ಹಂಗೆ ಆಗುತ್ತೆ. ಸೊ ನಾವು ಹುಷಾರಾಗಿ ನೋಡ್ಕೋಬೇಕು ಫ್ರೆಂಡ್ಸ್, ಇನ್ನೇನಿಲ್ಲ, ಹದ್ದಿನ ಕಣ್ಣಿಟ್ಟು ಕಾಯಬೇಕಷ್ಟೆ. ಮೊನ್ನೆ ಹುಷಾರಾಗಿದ್ರು, ಆವಾಗಲೇ ಬೆಳಗ್ಗೆನೇ ಏನು ಮಾಡ್ತಾರೆ, ಇಬ್ಬರು ಕೂಡ ಇನ್ನೂ ಅಲ್ಲೂ ಉಜ್ಜಿರಲ್ಲ. ತಾತನ ಹತ್ರ ಇಲ್ಲ ಅಂದರೆ ಅಪ್ಪನ ಹತ್ರ ಅವರ ತಂದೆ ಕೊಡ್ಸೋದು ರೇರು. ಅಂದರೆ ಅವ್ರ ಜೊತೆ ಹೋದರೆ ಈ ಐಸ್ ಕ್ರೀಮ್ಸು ಬಿಸಿಲಿದ್ದಾಗ ತಿನ್ನಲಿ ಏನಾಗಲ್ಲ. ಬಟ್ ಹುಷಾರಿಲ್ದಿರ ರಿಕವರ್ ಆಗಿ ಒಂದಿನ ಆಗಿದ ತಕ್ಷಣ ಹೋಗಿ ತಿಂದರೆ ಮತ್ತೆ ರಿಪೀಟ್ ಆಗುತ್ತಲ್ವ. ಮನೇಲಿ ತಾಯಿಯರು ಯಾರಾದರೂ ಇದ್ರೆ ಹೇಳ್ತಿರ್ತಾರೆ, ಇದು ಸೆಟ್ ಆಗೋಲ್ಲ ಮಗುಗೆ, ಫುಡ್ ತಿಂದರೆ ಹಿಂಗೆ ಆಗುತ್ತೆ, ಕೊಡಿಸ್ಬೇಡಿ ಅಂತ ಮನೇಲೂ ಕೇಳಲ್ಲ. ಸ್ವಲ್ಪ ಅಮ್ಮಂದಿರ ಮಾತಿಗೂ ಕೂಡ ರೆಸ್ಪೆಕ್ಟ್ ಇದ್ದರೆ ಮಕ್ಕಳ ಆರೋಗ್ಯಕ್ಕೋಸ್ಕರ ನಾವು ತಿನ್ನಬೇಡಿ, ಇದನ್ನು ಕೆಲವು ದಿನಗಳ ಕಾಲ ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ನಾನು ಆದರೆ ನೋಡೋಣ ಚಿನ್ಮಯ್ಯನಿಗೆ ಯಾವಾಗಾದರೂ ಇವಾಗ ಸದ್ಯಕ್ಕೆ ನಾನು ಅವನಿಗೆ ಮೆಡಿಸಿನ್ಸ್ ಕೊಡ್ತಿದ್ದೀನಿ, ಮತ್ತು ಯಜಮಾನ್ರು ಕೂಡ ಆಯುರ್ವೇದಿಕ್ ಮೆಡಿಸಿನ್ಸ್ ಎಲ್ಲ ತಂದು ಕೊಟ್ಟಿದ್ದಾರೆ. ಸೊ ನಾವು ಅದನ್ನು ಕಂಟಿನ್ಯೂ ಮಾಡ್ತೀವಿ. ಇನ್ ಕೇಸ್ ಏನಾದರೂ ಅವನಿಗೆ ಇದು ಕಂಟಿನ್ಯೂ ಆಗುತ್ತೆ, ಮತ್ತೆ ಕೋಲ್ಡ್ ಬರುತ್ತೆ ಅಂತಂದರೆ ನಾವು ರೆಗ್ಯುಲರಾಗಿ ಒಬ್ಬರು ಡಾಕ್ಟ್ರ್ ಹತ್ರ ಅವನಿಗೆ ಅವಾಗ ತೋರಿಸಿದ್ವಿ ಫ್ರೆಂಡ್ಸ್. ಸೊ ಅವನಿಗೆ ಓಡ್ಬೇಕಾದ್ರೆ ಉಪ್ಸುತ್ತರ ಹುಟ್ಟೋದು, ಪದೇ ಶೀತ, ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದ್ದರೆ ಹಂಗಾಗುತ್ತೆ ಅಂಥೇಳಿ ಡಾಕ್ಟರ್ ಅವ್ರು ಹೇಳಿದರು. ಡಾಕ್ಟರ್ ದಿವ್ಯಾ ಅಂತ ಹೇಳಿ ಅವ್ರನ್ನ ಕನ್ಸಲ್ಟ್ ಮಾಡೋಣ ಅಂಥೇಳಿ ಅನ್ಕೋತಾ ಇದ್ದೀನಿ ನಾನು. ಏನಾದ್ರು ರಿಪೀಟ್ ಆದರೆ ಮತ್ತೆ ಅವನಿಗೆ ಮೇಯ್ನು ನಾನು ಹೇಳ್ತೀನಿ ನೋಡಿ, ಮಕ್ಕಳು ಪದೇ ಶೀತ, ಕೆಮ್ಮು, ನೆಗಡಿ ಹಿಂಗಾಗುತ್ತೆ ಅಂತಂದರೆ ಕ್ಲೈಮೇಟು ಕೋಲ್ಡ್ ಇದೆಯಾ, ಅವ್ರು ಸ್ವಲ್ಪ ಬೆಚ್ಚಗಿನ ನೀರು ಕಾಯಿಸಿ ಇಟ್ಬಿಡಿ, ಕಾಯಿಸಿ ಒಂದು ಸ್ವಲ್ಪ ಬೆಚ್ಚಗೆ ಕೊಡಿ ನೀರು. ಆ ಥರ ಇರೋ ಮಕ್ಳಿಗೆ ನಾವು ಸೂಕ್ಷ್ಮವಾಗಿ ನೋಡ್ಕೊಬೇಕು. ಆಮೇಲೆ ಕೆಲವೊಂದು ಫುಡ್ಡು ನಾನು ಹೇಳಿದ್ನಲ್ಲ ಇವಾಗ, ಪ್ಯಾಕೆಡ್ ಫುಡ್ಸು, ಐಸ್ ಕೇಕು ಮತ್ತು ಐಸ್ ಕ್ರೀಮು, ಮತ್ತು ಒಳಗಡೆ ಕ್ರೀಮಿ ಥರ ಇರೋದು, ಹೆವಿ ಚಾಕ್ಲೇಟ್ಸು. ಸೊ ಈ ಥರದನ್ನು ಅವಾಯ್ಡ್ ಮಾಡಿಸಿ ಕೆಲವು ದಿನ ನಾವು ನೋಡ್ಕೋಬೇಕು. ಅವ್ರು ಏನು ಕೇಳ್ತಾನೆ ಮನೇಲೆ ಆದಷ್ಟು ಕುಕ್ ಮಾಡ್ಕೊಳ್ಳೋಣ, ಅಡುಗೆ ಮಾಡಿಕೊಡೋಣ, ಇಷ್ಟಪಡೋದು ಮನೇಲಿ ಅವ್ನಿಗೆ ಏನು ಮಾಡಿಕೊಟ್ರು ಅವ್ನಿಗೇನು ಆ ಥರ ಪ್ರಾಬ್ಲಮ್ ಆಗೋಲ್ಲ. ಬಟ್ ಔಟ್ಸೈಡಲ್ಲಿ ಅವ್ನು ಕೆಲವೊಂದು ಫುಡ್ಸ್ ತಿನ್ಬಿಟ್ರೆ ಅವನಿಗೆ ನೆಕ್ಸ್ಟ್ ಡೇನೇ ರಿಯಾಕ್ಷನ್ ಆಗಿಬಿಡುತ್ತೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಮ್ಮಿ ಇದ್ದರೆ ಮಕ್ಕಳಿಗೆ ಪದೇ ಶೀತ, ಕೆಮ್ಮು, ಜ್ವರ ಇವೆಲ್ಲ ಬರ್ತಾ ಇರುತ್ತೆ. ಸೊ ನಾವು ಆ ಟೈಮಲ್ಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಬೇಕು. ಆಮೇಲೂ ಅಷ್ಟೇ ಅವ್ರ ಫುಡ್ ಹ್ಯಾಬಿಟ್ಸ್, ಅವರು ಯಾವ ಥರ ನಾವು ಊಟ ಕೊಡ್ತೀವಿ ಅದರಲ್ಲೇ ಅವ್ರ ದೇಹದ ರೋಗ ನಿರೋಧಕ ಶಕ್ತಿ ಅನ್ನೋದು ಚೆನ್ನಾಗಿರೋದು. ಸ್ವಲ್ಪ ಈ ಥರ ಸೂಕ್ಷ್ಮವಾಗಿರೋ ಮಕ್ಕಳನ್ನು ನಾವು, ಆಮೇಲೆ ತುಂಬ ಉಪ್ಪುಪ್ಪಪ್ಪ ಅಂತ ಸಾಕ್ಬಿಟ್ರು ಫ್ರೆಂಡ್ಸ್ ಏನು ಬಂದು ತಡೆಯಲ್ಲ. ಇವಾಗ ಚಿಕ್ಕೋನು ಎಷ್ಟೇ ಕೋಲ್ಡ್ ಆದರೂ ಏನೇ ಆದರೂ ತಡಿತಾನೆ ಅವನು ಒಂಚೂರು, ದೊಡ್ಡವನು ಪಾಪ ಮಲಗೇ ಬಿಡ್ತಾನೆ, ಆಗಲ್ಲ. ಲಾಸ್ಟ್ ವೀಕಲ್ಲೂ 2 days ಎಲ್ಲ ಲೀವೆಲ್ಲ ಆಯಿತು ಅವನಿಗೆ ಮತ್ತೆ ರಿಪೀಟ್ ಆಗೋದು ಕಾರಣ ಹೇಳಿದ್ನಲ್ಲ. ಸೊ ಅವನು ಯಾವುದೇ ಅಂದರೆ ಅದನ್ನು ತಿನ್ನೋದು, ನಾನು ಹೇಳ್ತಿರ್ತೀನಿ ತಿನ್ನಬೇಡ್ರಿ, ಇದು ಸೆಟ್ ಆಗೋಲ್ಲ ನಿಮಗೆ, ಕೇಳಲ್ಲ. ಆಮೇಲೆ ಹುಷಾರಿಲ್ದಾಗ ಈ ಸಲ ಸರಿಯಾಗಿ ಇಬ್ಬರಿಗೂ ಬೈದು ಹೇಳಿದ್ದೀನಿ. ಹೋಮ್ ರೆಮಿಡಿ ಕೂಡ ಹಾಕಿದ್ದೀನಿ. ಯೋಹಿತನಿಗಂತೂ ಒಂದು ರೆಮಿಡಿ ಹಾಕಿದ್ಮೇಲೆ ಫುಲ್ ವಾಮಿಟ್ ಆಗೋಯ್ತು, ತೋರಿಸ್ತೀನಿ ವೀಡಿಯೋದಲ್ಲಿ ಇವಾಗ ನಿಮ್ಮ ಜೊತೆಗೆ. ನಾನು ಇದನ್ನೇ ಹೇಳೋಕ್ಕೆ, ನಿಮ್ಮ ಕಮೆಂಟ್ಸಿಗೆ ಇನ್ನೇನು ಬೇರೆ ಉತ್ತರ ಇಲ್ಲ. ನಿಮ್ಮ ಮಕ್ಳಿಗೆ ಒಳ್ಳೆ ಊಟ ಕೊಡಿ. ನಾನು ನಮ್ಮ ಯಜಮಾನ್ರಿಗೆ ಹೇಳ್ಬಿಟ್ಟಿದ್ದೀನಿ, ಏನಾರು ತಿಂಡಿ ಕೇಳ್ತಾರ ಅವರು, ಏನೋ ತಿಂಡಿ ತಿನ್ನಬೇಕು ಅಂತಾರ, ಆ ಫ್ರೂಟ್ ಶಾಪ್ ಮುಂದೆ, ಹಣ್ಣಿನ ಅಂಗಡಿ ಮುಂದೆ ಕರ್ಕೊಂಡೋಗಿ ನಿಲ್ಲಿಸಿ, ಅಲ್ಲಿ ತಿನ್ಸೋದು ಅಲ್ಲೇ ತಿನ್ನಲಿ, ಏನು ಬೇಕು ಅದನ್ನು ಬಿಟ್ಟು ಏನಾದ್ರು ಬೇಕಾ ಮನೇಲಿ ಮಾಡ್ಕೊಳ್ಳೋಣ. ಪ್ಯಾಕೆಡ್ ಫುಡ್ಸ್ ಫುಲ್ಲು ಕಂಪ್ಲೀಟಾಗಿ ನಾವು ಮಕ್ಕಳಿಗೆ ರಿಕವರ್ ಆಗಬೇಕು. ಇನ್ನು ಸೊ ತುಂಬ ವೀಕ್ ಆಗಿದ್ದಾರೆ, ಸರಿ ಆಗೋವರೆಗೂ ನಾವು ಇದನ್ನೆಲ್ಲ ನಿಲ್ಲಿಸೋಣ. ಸೊ ಅವ್ರ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನ ಕೊಡಬೇಕು ನಾನು. ಇಲ್ಲಾಂದರೆ ಪದೇ ಹುಷಾರು ತಪ್ಪಿ ಏನಾಗುತ್ತೆ, ಅವ್ರಿಗೆ ಏನೂ ಇರಲ್ಲ ಮೈಯಲ್ಲಿ, ಫುಲ್ಲು ವೀಕ್ ಆಗಿಬಿಡ್ತಾರೆ. ಚಿಕ್ಕವನಿಗೆ ಮೊನ್ನೆ ಎಲ್ಲ ಜಾಸ್ತಿ ಇತ್ತು, ನಾನು ತುಳಸಿದೊಂದು ಸಿರಪನ್ನು ಹಾಕ್ತಿದ್ದೀನಿ. ಸೊ ಒಂಚೂರು ಪರವಾಗಿಲ್ಲ, ಇವಾಗ ಅವನಿಗೂ ಹುಷಾರಿಲ್ಲ, ಆದರೆ ಅವ್ನು ಮೂಗಲ್ಲಿ ಸೋರ್ತಾ ಇದೆ, ಸೋದಲಿ ಕಫ ಎಲ್ಲ ಆಚೆ ಬರಲಿ ಅಂಥೇಳಿ ಬಿಟ್ಟಿದ್ದೀನಿ. ಮತ್ತು ಅವರು ಕರ್ಪೂರ ತೈಲ ಎಲ್ಲ ಹಚ್ಚಿ ಸ್ವಲ್ಪ ಚೆನ್ನಾಗಿ ನಿದ್ದೆ ಮಾಡಿಸಿದ್ರೆ ನಿದ್ದೆ ಮಾಡ್ತಾನೆ. ಕುಡಿಯೋಕ್ಕೆ ನೀರು ಸ್ವಲ್ಪ ಬೆಚ್ಚಗಿನ ಬಿಸಿನೀರೇ ಕೊಡ್ತಿದ್ದೀನಿ, ಅದ್ರ ಜೊತೆಗೆ ಹೋಮ್ ರೆಮಿಡೀಸು. ಸೊ ಇದನ್ನು ಟ್ರೈ ಮಾಡ್ತಾಯಿದ್ದೀನಿ. ಟೈಮ್ ತೊಗೊಳುತ್ತೆ. ಮತ್ತು ಹೋಮ್ ರೆಮಿಡೀಸ್ ಹಾಕ್ತಿದ್ದೀವಿ ಅಕ್ಕ, ಕಮ್ಮಿ ಆಗ್ತಿಲ್ಲ ಮಗುಗೆ, ಹಾಸ್ಪಿಟಲ್ಗೂ ತೋರಿಸ್ತಿದ್ದೀವಿ ಅಂತ ಅಂತೀರಾ. ಕೆಮ್ಮು ಬಂದರೆ ಏನೇ ಆದರೂ, ಇವಾಗ ನಾನು ಹೇಳಿದ್ನಲ್ಲ ವಾರಕ್ಕೊಂದೊಂದು ಸತಿ ಇವ್ರಿಗೆ ಕೋಲ್ಡು ಇದೆಲ್ಲ ಪ್ರಾಬ್ಲಮ್ ಆಗ್ತಿರೋದು. ಮಕ್ಕಳು ಹುಷಾರು ತಪ್ಪಿದ್ದಾರೆ, ಎಚ್ಚರವಾಗಿ ನೋಡ್ಕೊಳ್ಳಿ. ಸೊ ಎದುರೋ ಅಗತ್ಯ ಇಲ್ಲ, ಸ್ವಲ್ಪ ಜಾಗರೂಕರಾಗಿ ನಾವು ನೋಡ್ಕೋಬೇಕು. ಟೈಮ್ ತೊಗೊಳುತ್ತೆ. ಮತ್ತು ಅದ್ರ ಜೊತೆಗೆ ನಾವು ಫುಡ್ ಹ್ಯಾಬಿಟ್ಸ್ ಅವ್ರದ್ದು ಇದನ್ನೆಲ್ಲ ಮ್ಯಾನೇಜ್ ಮಾಡ್ಕೊಳ್ತಾ ಹೋಗಬೇಕು. ಇದೇ ದಾರಿ. ಅವರ ದೇಹದ ರೋಗ ನಿರೋಧಕ ಶಕ್ತಿನ ಹೆಚ್ಚಿಸಬೇಕು. ಆವಾಗ ತೋರಿಸಿದಾಗ ಡಾಕ್ಟ್ರು ಹಾಲಿನ ಜೊತೆ ಮಿಕ್ಸ್ ಮಾಡೋದೊಂದು ಪೌಡರು ಮತ್ತು ಅವನಿಗೊಂದು ಲೇಹಿ ಥರ ಎಲ್ಲ ಕೊಟ್ಟಿದ್ದರು. ಮೇ ಬಿ ಒಂದಿನ ನಮ್ಮ ಹಸ್ಬೆಂಡ್ ಏನಾದರೂ ಫ್ರೀ ಇದ್ದಾಗ ಅವರು ಸೊ ಬಿಕಾಸ್ ಅಲ್ಲಿ ಒಳಗಡೆ ಎಲ್ಲ ನಾನು ಅವ್ರ ಜೊತೆನೇ ಹೋಗ್ಬೇಕು, ಆಯುರ್ವೇದಿಕ್ ಹಾಸ್ಪಿಟಲ್ಗೆ ಹೋಗಿ ಡಾಕ್ಟ್ರ್ ಹತ್ರ ತೋರಿಸ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಯುರ್ವೇದಿಕ್ ಮೆಡಿಸಿನ್ಸ್ನ ಮತ್ತೆ ಒಂದು ಕೋರ್ಸ್ ಮಾಡಿಸೋಣ ಅವನಿಗೆ.
ಯಾಕಂದರೆ ಆಡಿ ಬೆಳೆಯೋ ಮಕ್ಕಳು ಓಡ್ತಾ ಓಡ್ತಾ ಹುಟ್ಟೋದು ಉಪ್ಸೋ ಥರ ಅಸ್ತಮಾಗಿ ತಿರುಗಿಬಿಡುತ್ತೆ. ಸೊ ನನಗೆ ಮಕ್ಕಳು ಚೆನ್ನಾಗಿರ್ಬೇಕು. ನಾನು ಅದಕ್ಕೆ ವೀಡಿಯೋಸು ಜಾಸ್ತಿ ಹಾಕೋಕ್ಕಾಗ್ತಾಯಿಲ್ಲ. ಮತ್ತು ನಾನು ವೆಯ್ಟ್ ಲಾಸ್ ಬೇರೆ ಶುರು ಮಾಡಿದ್ದೀನಲ್ಲ, ದಿನಕ್ಕೆ ಇಷ್ಟು ಅವರ್ ಅಂತಲೇ ನಂದು ವ್ಯಾಯಾಮಕ್ಕೆ ಅಂತಲೇ ಹೋಗುತ್ತೆ. ನಾನು ತುಂಬ ಏನು ಡಯಟ್ ಮಾಡ್ತಾಯಿಲ್ಲ, ಒಂದ್ರ ಮಟ್ಟಿಗೆ ಅಷ್ಟೇ ಡಯಟನ್ನು ಮಾಡ್ತಾ ಇರೋದು. ಸೊ ವ್ಯಾಯಾಮಕ್ಕೆ ಅಂತಲೇ ಅಷ್ಟು ಟೈಮ್ ಹೋಗ್ಬಿಡುತ್ತೆ ನಂದು. ಸೊ ಅದಕ್ಕೋಸ್ಕರ ಎಲ್ಲ ಒಂದೇ ಸತಿ ಎಲ್ಲ ತಟ್ಟೆಲಿರೋದೆಲ್ಲ ತಿನ್ನೋಕ್ಕಾಗದು ಸ್ವಲ್ಪನೇ ಅಲ್ವಾ ನಾವು ಊಟ ಮಾಡೋಕ್ಕಾಗೋದು. ಹಾಗೆ ಸ್ವಲ್ಪ ಅದಕ್ಕೆ ತಡ ಆಗ್ತಿದೆ. ಐ ಹೋಪ್ ಅರ್ಥ ಮಾಡ್ಕೋತೀರ ಅಂತ ಅನ್ಕೊತೀನಿ. ಇವ್ರಿಗೆ ನೋಡಿ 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 ನಾನೇ ಹುಷಾರು ತಗೊಳ್ತೀನಿ ಒಂದೊಂದ್ಸಲ. ನಂಗೆ ಮಕ್ಕಳು ಚೆನ್ನಾಗಿರಬೇಕು ಫ್ರೆಂಡ್ಸ್. ನೀವು ಅಷ್ಟೇ ಪಾಪ ತುಂಬ ಬೇಜಾರಿಂದ ಕಮೆಂಟ್ ಮಾಡಿರ್ತೀರ. ಆದಷ್ಟು ಚೆನ್ನಾಗಿ ನೋಡ್ಕೊಳ್ಳಿ ಮಕ್ಕಳನ್ನ. ಒಳ್ಳೆ ಊಟ ಮಾಡಿಸಿ ಅವ್ರಿಗೆ ಯಾವ ಫುಡ್ ಆಗಲ್ಲ, ಈ ತಿಂಡಿ ತಿಂದರೆ ಅವ್ರು ಹುಷಾರು ತಪ್ತಾರೆ ಅನಿಸುತ್ತೆ, ಅದನ್ನೆಲ್ಲ ಫುಲ್ ಅವಾಯ್ಡ್ ಮಾಡಿ. ಹೊರಗಿನ ಫುಡ್ಸನ್ನೆಲ್ಲ ಕೆಲವು ದಿನಗಳವರೆಗೂ, ಇವಾಗ ನಾವೆಲ್ಲ ಎಲ್ಲ ತಿನ್ಕೊಂಡು ಬೆಳೆದ್ವಿ, ತಿಂಡಿಗಳು ಅವು ಇವು ಅಂತೆಲ್ಲ. ಸೊ ನಾವು ಯಾವತ್ತೂ ಹಿಂಗೆಲ್ಲ ಇಷ್ಟೊಂದು ಸೂಕ್ಷ್ಮವಾದವರಲ್ಲ. ಆದರೆ ನಮ್ಮ ಮಕ್ಕಳು ನೋಡಿ ತುಂಬ ಬೇಜಾರಾಗುತ್ತೆ. ಸೊ ಹಾಗೆ ಸ್ವಲ್ಪ ಟೈಮ್ ಕೊಡೋಣ, ಮಕ್ಕಳಿಗೆ ಟೈಮ್ ಕೊಡೋಣ. ಸರಿಯಾಗುತ್ತೆ, ಡೇ ಬೈ ಡೇ ಸರಿಯಾಗುತ್ತೆ. ವೀಡಿಯೋಸ್ ನೋಡಿ ಮುಂದೆ ಕೂಡ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡಿದೆ ಕೊನೆ ತನಕ ನೋಡಿ ಅಂತ ಹೇಳಿದ್ದೆ. ಏನಂದರೆ ಒಂದು ರೆಮಿಡಿನ ತೋರಿಸ್ತೀನಿ. ಸೊ ಮಕ್ಕಳಿಗೆ ಔಷಧಿ ಮಾಡಾಕ್ತಾ ಇದ್ದೀನಿ, ಬೈತಾ ಇದ್ದೀನಿ. ಎಲ್ಲ ವೀಡಿಯೋನ ನೋಡ್ಕೊಂಡು ವಾಪಸ್ ಬನ್ನಿ. ಸ್ನೇಹಿತರೆ, ನನ್ನ ಮಕ್ಕಳಿಗೆ ವಿಪರೀತ ಶೀತ, ಕೆಮ್ಮು, ಕಫ ತುಂಬಾ ಕಟ್ಟಿದೆ. ಅದಕ್ಕೋಸ್ಕರ ನಮ್ಮ ಮನೆ ಹತ್ರ ಕುಪ್ಪೆ ಸೊಪ್ಪಿನ ಗಿಡಗಳು ಬಹಳನೇ ಇತ್ತು. ಬಟ್ ಎಲ್ಲ ಕಿತ್ಕೊಂಡೋಗಿ ಇಲ್ಲ, ಇವಾಗ ಹುಡುಕಿದ್ರೂ ಸಿಕ್ಕಲ್ಲ, ಹಂಗಾಗ್ಬಿಟ್ಟಿದೆ. ನಾನು ಬೆಳಗ್ಗೆನೇ ಹೋಗಿ ಆ ಕಡೆ ಎಲ್ಲ ಹುಡುಕೊಂಡು ಅಲ್ಲಿ ತುಳಸಿ ಗಿಡದ ಪಕ್ಕನೇ ಒಂದು ಕುಪ್ಪೆ ಸೊಪ್ಪು ಗಿಡ ಇತ್ತು. ನನ್ನ ಪುಣ್ಯಕ್ಕೆ ಸರಿ ಕಿತ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಯೆಲ್ಲೋಯಿಶ್ ಆಗಿಬಿಟ್ಟಿದೆ. ಇದು ಇನ್ನೂ ಗ್ರೀನಾಗಿರುತ್ತೆ ಎಲೆಗಳು. ಸ್ವಲ್ಪ ಯೆಲ್ಲೋಯಿಶ್ ಆಗಿದೆ, ಸತ್ವ ಕಮ್ಮಿ ಇದೆ ಅಂತ ಅನಿಸ್ತು ನನಗೆ. ಬಟ್ ಆದರೂ ಪರವಾಗಿಲ್ಲ, ಸಿಕ್ಕಿದೆ ಅಂತಲ್ವಾ, ಇಷ್ಟಾದರೂ ಸಿಕ್ತಲ್ಲ ಅಂಥೇಳಿ ಕುಪ್ಪೆ ಸೊಪ್ಪು. ತುಂಬ ಅತಿಯಾಗಿ ಏನಾದ್ರು ಕಫ ಕಟ್ಟಿಬಿಟ್ಟಿದೆ ಅಂತಂದಾಗ ನಾನು ಕುಪ್ಪೆ ಸೊಪ್ಪನ್ನು ಬಳಸ್ತೀನಿ. ಇದು ತುಂಬಾ ಹೀಟು ಮೈಗೆ. ಅದ್ರ ಜೊತೆಗೆ ಕೃಷ್ಣ ತುಳಸಿನೂ ತೊಗೊಂಡಿದ್ದೀನಿ ಮತ್ತು ಬಿಳಿ ತುಳಸಿನೂ ತೊಗೊಂಡಿದ್ದೀನಿ. ಇದರಿಂದ ನಾನಿವಾಗ ರೆಮಿಡಿ ಮಾಡಿ ನನ್ನ ಮಕ್ಕಳಿಗೆ ಹಾಕ್ತೀನಿ. ನನಗಂತೂ ತುಂಬಾ ಬೇಜಾರಾಗಿದೆ ಫ್ರೆಂಡ್ಸ್. 3 ದಿನಕ್ಕೂ ಹುಷಾರಿರಲ್ಲ ಇವರಿಗೆ. ಎಲ್ಲ ಇವರೇ ಮಾಡ್ಕೊಳ್ಳೋ ಮಿಸ್ಟೇಕ್. ಕೆಮ್ಮು ಇನ್ನೂ ಒಂಚೂರು ತಿನ್ನು. ಅಂಗಡಿ ತಿಂಡಿ 5 ರೂಪಾಯಿ ಕೊಡು, 5 ರೂಪಾಯಿ ಕೊಡು ಅಂತ ಈಸ್ಕೊಂಡೋಗಿ ಆಳೊಟ್ಟೆಗೆ ತಿನ್ನೋದಲ್ಲ. 3 ದಿನಕ್ಕೂ ಇರೋದೇ ನಿಮ್ಮದು. 5 ರೂಪಾಯಿ ಕೊಡು, 5 ರೂಪಾಯಿ ಕೊಡು ಅಂತ ಈಸ್ಕೊಂಡೋಗಿ ತಿನ್ನೋದು. ಯಾರು ಕೊಡೋದು? ಕೆಮ್ಮು 3 ದಿನಕ್ಕೂ ಕೆಮ್ಮು. ಕೃಷ್ಣ ತುಳಸಿ, ಬಿಳಿ ತುಳಸಿ, ಕುಪ್ಪೆ ಸೊಪ್ಪು ಇಷ್ಟನ್ನು ನಾನೀಗ ಒಂದು ಲೋಟಕ್ಕೆ ಹಾಕ್ಕೋತಾ ಇದ್ದೀನಿ. ನಿಮ್ಮ ಹತ್ರ ಕುಟಾಣಿ ಇದೆ ಅಂದರೆ ಕುಟಾಣಿಗೆ ಹಾಕೋಬೋದು. ನನ್ನ ಹತ್ರ ಇರೋ ಕುಟಾಣಿ ಸ್ವಲ್ಪ ಅದು ಕ್ವಾಲಿಟಿ ಕಮ್ಮಿ ಇದೆ. ಒಂದೊಂದು ಸಲ ಇದರಲ್ಲಿ ಕುಟ್ಟಬೇಕಾದ್ರೆ ಅದ್ರದ್ದು ಒಂಥರ ಕಲ್ಲು ಥರ ಎಲ್ಲ ಬರುತ್ತಲ್ಲ, ಅದೆಲ್ಲ ಬಿಟ್ಕೊಂಬಿಡುತ್ತೆ. ನಾನು ಅದಕ್ಕೆ ಈ ಥರ ಲೋಟ ತೊಗೊಂಡು ಇದನ್ನು ನಾವೇನಾದರೂ ಕ್ರಷ್ ಮಾಡೋಕ್ಕೆ, ಕುಟ್ಟೋಕ್ಕೆ ಅಂತೇಳಿ ಈ ಕಬ್ಬಿಣದ್ದು ಇದಿಟ್ಕೊಂಡಿರೋದು. ಸೊ ಇದರಲ್ಲೇ ಕುಟ್ಕೊಂಡ್ರೆ ಏನಂದರೆ ರಸ ಎಲ್ಲ ಅಲ್ಲೇ ಇರುತ್ತೆ, ವೇಸ್ಟ್ ಆಗೋಲ್ಲ ಅಂಥೇಳಿ ನಾನು ಗ್ಲಾಸಿಗೆ ಹಾಕಿ ಕುಪ್ಪೆ ಸೊಪ್ಪು ಮತ್ತು ಕೃಷ್ಣ ತುಳಸಿ, ಬಿಳಿ ತುಳಸಿ, ಇದ್ರ ಜೊತೆಗೆ ಬೆಳ್ಳುಳ್ಳಿನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟನ್ನು ಚೆನ್ನಾಗಿ ಕುಟ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಸ್ವಲ್ಪ ಚೆನ್ನಾಗಿ ಕುಟ್ಕೊಂಡಿದ್ದಾದ ನಂತರ ಇದರಿಂದ ರಸ ತೊಗೋಬೇಕು. ಮತ್ತು ನಿಮ್ಗೆ ನಾನು ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಈ ವಿಡಿಯೋದಲ್ಲಿ ಎಲ್ಲರೂ ಸ್ವಲ್ಪ ಡಿಸ್ಟರ್ಬೆನ್ಸ್ ಅನಿಸಿದರೆ ಕ್ಷಮಿಸಿ. ಯಾಕಂದರೆ ಇಲ್ಲಿ ಮನೆ ಹತ್ರ ಕೆಲಸ ಮಾಡ್ತಿದ್ದಾರೆ ಅಪ್ಪ, ಮಿಷಿನ್ದು ಸೌಂಡು. ನಾನು ವಿಡಿಯೋ ಮಾಡೋಕ್ಕೋಸ್ಕರ ಅವ್ರಿಗೆ ಕೆಲಸ ಮಾಡಬೇಡ ಅಂತ ಹೇಳೋಕ್ಕಾಗಲ್ಲ ಅಲ್ವಾ. ಸೊ ನೋಡಿ, ಈ ಥರ ತೊಗೊಂಡಿದ್ದೀನಿ. ಇವಾಗ ಇದನ್ನು ಈ ಥರ ಹಿಂಡ್ಕೋತೀನಿ ಕೈಯಲ್ಲಿ ಹಾಕಿ. ಈ ಥರ ರಸ ಬರುತ್ತೆ. 6 ತಿಂಗಳು ಮೇಲ್ಪಟ್ಟಂಥ ಮಕ್ಕಳಿಗೆ ಕೊಡ್ಬೋದು ಈ ರೆಮಿಡಿನ. ತುಂಬ ಎಫೆಕ್ಟಿವ್ ಆದ ರೆಮಿಡಿ ಇದು. ಸಿಕ್ಕಾಪಟ್ಟೆ ಕಫ ಕಟ್ಟಿದೆ ಅಂದರೆ ವಾಮಿಟ್ ಆಗಿಬಿಡುತ್ತಿದ್ದು. ನಿಮ್ಗೇನಾದರೂ ಕುಪ್ಪೆ ಸೊಪ್ಪು ಸಿಕ್ಕಲ್ಲ ಅಂತಂದರೆ ನೀವು ಬೇಕಿದ್ರೆ ಒಂದು ವಿಳ್ಯದೆಲೆ ತೊಗೊಂಡು ಅದ್ರ ಜೊತೆಗೆ 1-2 ಬೆಳ್ಳುಳ್ಳಿ ಮತ್ತೊಂದು ಸ್ವಲ್ಪ ಇದೇ ಥರ ಕೃಷ್ಣ ತುಳಸಿ ಸಿಕ್ಕಿದ್ರೆ ಕೃಷ್ಣ ತುಳಸಿ ತೊಗೊಳ್ಳಿ, ಇಲ್ಲಾಂದರೆ ಬಿಳಿ ತುಳಸಿನೂ ತೊಗೋಬೋದು. ಮತ್ತು ಅದ್ರ ಜೊತೆಗೆ ಒಂದು 4 ಕಾಳು ಮೆಣಸನ್ನು ಹಾಕಿ ಚೆನ್ನಾಗಿ ಕುಟ್ಬಿಟ್ಟು ಅದ್ರ ರಸನೂ ತೆಗೆದ್ರೆ ನೋಡಿ, ನಾನು ಇದು ಬರೀ
ಸೊಪ್ಪು ಜೊತೆಗೆ ಫಸ್ಟು ಬರೀ ಸಪ್ಪನ್ನು ಹಿಂಡ್ಕೊಂಡ ರಸ, ಆಮೇಲೆ ಇದ್ರ ಜೊತೆಗೆ ಒಂಚೂರು ಬಿಸಿನೀರು ಹಾಕಿ ಇನ್ನೂ ಚೆನ್ನಾಗಿ ಕುಟ್ಟಿ ಸ್ವಲ್ಪ ಲೈಟಾಗಿ ಮಾಡ್ಕೊಂಡಿದ್ದೀನಿ. ಮೆಡಿಸಿನ್ನು ತುಂಬ ಸ್ಟ್ರಾಂಗ್ ಆಗಿಬಿಡುತ್ತೆ. ಆಮೇಲೆ ಮಕ್ಕಳು ಉಷ್ಣ ಆಗಿಬಿಡುತ್ತೆ, ಮೂತ್ರ ವಿಸರ್ಜನೆ ಮಾಡ್ಬೇಕಾದ್ರೆ ಅಳ್ತಾರೆ ತುಂಬ ಸ್ಟ್ರಾಂಗಾಗಿ ಕೊಟ್ಬಿಟ್ರೆ. ಈ ಥರ ಕೊಟ್ಟಾಗೂ ಕೂಡ ಮಕ್ಳಿಗೆ ಚೆನ್ನಾಗಿ ಕುಡಿಯೋಕ್ಕೆ ನೀರು ಕೊಡಬೇಕು, ಬಿಸಿನೀರನ್ನೇ ಕುಡಿಸ್ಬೇಕು. ಇವಾಗ ಈ ರೆಮಿಡಿ ಆಗಿದೆ. ಗೊಣ್ಣೆ ಅಯ್ಯೋ ನಾನು ನೋಡ್ತೀನಿ. ಇದು ಕುಡ್ಕೊಮ್ಮ, ಇದು ಕುಡಿದ್ರೆ ಕೆಮ್ಮೆಲ್ಲ ಹೋಗುತ್ತೆ. ಆ ಮಾಡು, ನಾನು ಒಯ್ತೀನಿ. ಆ ಮಾಡು, ಕುಡ್ಕೊ. ನಿಮ್ಮ ಕುಪ್ಪೆ ಸೊಪ್ಪು ಸಿಕ್ಕಿಲ್ಲ ಅಂದರೆ ನಾನು ಸೆಕೆಂಡ್ ಟೈಮ್ ಹೇಳ್ದಂತ ನಾನು ಹೇಳಿದ್ನಲ್ಲ ಆ ರೆಮಿಡಿನೂ ಕೂಡ ಯೂಸ್ ಮಾಡ್ಬೋದು. ನೋಡಿ, ಪಾಪುಗೆ ಕುಡಿಸಿದ್ದಾಯಿತು. ಈಗ ದೊಡ್ಡವನಿಗೆ ಗಂಟ್ಲು ಫಸ್ಟ್ ಡೇ ರೆಮಿಡಿ ಹಾಕಿದಾಗ ಯೋಹಿತೇನು ವಾಮಿಟ್ ಮಾಡ್ಕೊಂಡಿಲ್ಲ. ಬಟ್ ನೆಕ್ಸ್ಟ್ ಡೇ ವಿಳ್ಯದೆಲೆ ಎಲ್ಲ ಸೇರಿಸಿ ಹಾಕಿದ್ದೀನಿ ಅಂತ ಇನ್ನೊಂದು ರೆಮಿಡಿ ಶೇರ್ ಮಾಡಿದ್ನಲ್ಲ, ಕುಪ್ಪೆ ಸೊಪ್ಪು ಸಿಕ್ಕಿಲ್ಲ. ಆ ರೆಮಿಡಿ ಹಾಕಿದಾಗ ನೋಡಿ ಫುಲ್ ವಾಂತಿ ಮಾಡಿದ್ದಾನೆ. ಅವ್ನು ವಾಮಿಟ್ ಮಾಡಿ ತೋರಿಸ್ದೆ ಅಂತ ಹೇಳಿ ಬೇಜಾರು ಮಾಡ್ಕೋಬೇಡಿ. ಬಟ್ ಆ ಥರ ವಾಮಿಟ್ ಆದರೆ ನೋಡಿ ಅದರಲ್ಲೆಲ್ಲ ಒಂಥರ ಲೋಳೆ ಥರ ಬಂದುಬಿಡುತ್ತೆ ಫ್ರೆಂಡ್ಸ್. ಫುಲ್ಲೆಲ್ಲ ಕಫ ಎಲ್ಲ ವಾಂತಿ ಮಾಡ್ಕೊಂಬಿಡ್ತಾರೆ. ಎಷ್ಟು ಹುಷಾರಾಗಿ ನೋಡಿಕೊಂಡ್ರು ಸಾಲದು ಮಕ್ಕಳನ್ನ. ನೀವು ಅಷ್ಟೇ ನಿಮ್ಮ ಮುದ್ದು ಮಕ್ಕಳನ್ನ ಹುಷಾರಾಗಿ ನೋಡ್ಕೊಳ್ಳಿ. ನಂದು ಇನ್ನೇನಿಲ್ಲ ಫ್ರೆಂಡ್ಸ್, ಟೈಮ್ ಕೊಟ್ಟರೆ ನಾನು ಸ್ವಲ್ಪ ಯಾಮಾರಿದ್ರೆ ತಾನೇ ಇವ್ರು ಹಿಂಗೆಲ್ಲ ಮಾಡ್ತಾರೆ. ನಾನು ಸ್ವಲ್ಪ ಇವ್ರ ಕಡೆ ಸ್ವಲ್ಪ ಅಬ್ಸರ್ವ್ ಆಗಿ ಇವ್ರ ಹೆಲ್ತೆಲ್ಲ ಫುಲ್ಲು ಸುಧಾರಿಸ್ಬೇಕು, ಚೆನ್ನಾಗಾಗಬೇಕು. ಅಲ್ಲಿವರೆಗೂ ನಾನು ಟೈಮನ್ನು ಕೊಟ್ಟು ನನ್ನ ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಂಬಿಡೋಣ ಅಂಥೇಳಿ ನಾನಂತೂ ನಿರ್ಧಾರ ಮಾಡಿದ್ದೀನಿ. ನೀವು ಅಷ್ಟೇ ನಿಮ್ಮ ಮುದ್ದು ಮಕ್ಕಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಆಮೇಲೆ ನೀವೇ ಕಮೆಂಟ್ ಮಾಡೋ ಹಾಗೆ ಮಕ್ಕಳು ಕೋಲ್ಡ್ ಇದೆ, ಜ್ವರ ಇದೆ, ತಿನ್ನಲ್ಲ ಅಂತ ಹೇಳ್ತೀರ. ಹುಷಾರು ತಪ್ಪಿದಾಗ ಮಕ್ಕಳು ಹಾಗೆ ಊಟ ಮಾಡಲ್ಲ. ಬಟ್ ಆಮೇಲೆ ಒಂದು ಸ್ವಲ್ಪ ರಿಕವರ್ ಆಗ್ತಾ ಚೆನ್ನಾಗಿ ಊಟ ಮಾಡ್ತಾರೆ. ಸೊ ಮೊದಲು ಅವ್ರಿಗೆ ಏನು ಪ್ರಾಬ್ಲಮ್ ಇದೆ ಅದಕ್ಕೆ ಸೊಲ್ಯೂಷನ್ ಸಿಕ್ಕಿದ್ರೆ ಆಮೇಲೆ ಊಟ ಮಾಡೋಕ್ಕೆ ಶುರು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟು ನಾವು ಅವ್ರಿಗೆ ಈ ಥರ ಮನೆಮದ್ದು ರೆಮಿಡೀಸ್ ನೋಡಿಕೊಂಡು ಫುಡ್ಡಲ್ಲಿ ಒಂದು ಸ್ವಲ್ಪ ಎಲ್ಲ ಹುಷಾರಾಗಿ ನೋಡ್ಕೊಳ್ತಾ ಬಂದರೆ, ಆಹಾರ ಪದ್ಧತಿಯಲ್ಲಿ ಚೇಂಜಸ್ ಮಾಡ್ಕೊಳ್ತಾ ಬಂದರೆ ರಿಕವರ್ ಆಗ್ತಾರೆ, ದಿನದಿಂದ ದಿನಕ್ಕೆ ಸುಧಾರಿಸ್ಕೊಳ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವ್ಲಾಗು. ನಾನು ಮಕ್ಳಿಗೆ ಸ್ವಲ್ಪ ಸಿಟ್ಟಲ್ಲೇ ಬೈದೆ ನನ್ನ ದೊಡ್ಡ ಮಗನಿಗೆ. ಹೊಟ್ಟೆ ಉರಿಯುತ್ತೆ ಅಮ್ಮ ಆಗಿ, ಚೆನ್ನಾಗಿರ್ಬೇಕು ಮಕ್ಕಳು ಅಂತ ನಮ್ಮ ಆಸೆ. ಅವ್ರು ಹಿಂಗೆ ಹುಷಾರು ತಪ್ಪಿದಾಗ ಬೇಜಾರಾಗುತ್ತೆ, ಹೇಳಿದ ಮಾತು ಕೇಳಿಲ್ವಲ್ಲ, ಅವ್ರ ಹೆಲ್ತಿಗೆ ಒಳ್ಳೇದಲ್ವಲ್ಲ ಅಂತ. ಅದಕ್ಕೋಸ್ಕರ ಬೈದೆ ನಾನು. ಐ ಹೋಪ್ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ನಿಮಗೆ. ಒಂದು ರೆಮಿಡಿನೂ ಶೇರ್ ಮಾಡಿದ್ದೀನಿ, ಇನ್ನೊಂದು ರೆಮಿಡಿ ಬಗ್ಗೆನೂ ತಿಳಿಸ್ಕೊಟ್ಟಿದ್ದೀನಿ, 2 ಮನೆಮದ್ದುಗಳನ್ನ ತಿಳಿಸ್ಕೊಟ್ಟಿದ್ದೀನಿ ಇವತ್ತಿನ ವಿಡಿಯೋದಲ್ಲಿ. ಟೈಮ್ ಆಗುತ್ತೆ ಸ್ವಲ್ಪ, ಇವಾಗೆಲ್ಲ ಕೋಲ್ಡ್ ಆದರೆ ಬೇಗ ರಿಕವರ್ ಆಗ್ತಿಲ್ಲ, ಟೈಮ್ ತೊಗೊಳುತ್ತೆ. ಸ್ವಲ್ಪ ಅವ್ರ ಕಡೆ ಹೆಚ್ಚಿನ ಗಮನ ಕೊಡಬೇಕು ನಾವು, ಓಕೆನಾ? ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಅಮ್ಮಂದಿರು ಮಕ್ಕಳು ಪದೇ ಕೋಲ್ಡ್ ಆಗ್ತಿದೆ, ನಮ್ಮ ಮಕ್ಕಳಿಗೆ ಹುಷಾರಿರಲ್ಲ ಅಂತಂದರೆ, ಯಾರಾದರೂ ಅಂತಿದ್ರೆ ನಮ್ಮ ಮಕ್ಳಿಗೆ ಹುಷಾರಿರಲ್ಲ ಆಗಾಗ ಹುಷಾರು ತಪ್ತಾರೆ ಅಂದರೆ ಅವ್ರಿಗೆ ಶೇರ್ ಮಾಡಿ. ನಾನು ನನ್ನ ಒಂದು ಖಿನ್ನತೆ ಬಗ್ಗೆ ಹೇಳ್ಕೊಂಡಿದ್ದೆ, ನನಗಿದ್ದಂಥ ಡಿಪ್ರೆಷನ್ ಕಾಯಿಲೆ ಬಗ್ಗೆ. ಅದ್ರ ಬಗ್ಗೆ ಒಬ್ಬರು ಕಮೆಂಟ್ ಮಾಡಿದರು, ನನಗೊಂದು ದೇವಸ್ಥಾನಕ್ಕೆ ಹೋದ್ಮೇಲೆ ನಂಗೆ ಹುಷಾರಾಗಿದ್ದು ಅಂತ ಹೇಳಿದ್ದೆ ನಾನು. ಅಲ್ಲಿಂದ ನನ್ನ ಲೈಫಿಗೆ ಒಂದು ಯೂ ಟರ್ನ್ ಸಿಕ್ತು ಅಂತ. ಬಟ್ ಅವ್ರು ಅದಕ್ಕೊಂದು ಕಮೆಂಟ್ ಮಾಡಿದ್ದಾರೆ, ಅಲ್ಲೆಲ್ಲ ಮೋಸ ಅಂತೆ, ಸೊ ಫೇಕ್ ಅಂತೆ, ಹೇಗೆ ನಂಬೋದು, ಇನ್ನೊಬ್ಬರು ವೀಡಿಯೋ ಮಾಡಿ ಹಾಕಿದ್ದಾರೆ, ನಾವು ವೀಡಿಯೋಸ್ ನೋಡಿದ್ದೀವಿ ಅಂಥೇಳಿ. ಸೊ ನಾನು ಅವ್ರ ಕಮೆಂಟಿಗೆ ನಾನು ಮುಂದಿನ ವೀಡಿಯೋದಲ್ಲಿ ನಾನು ಉತ್ತರ ನೀಡ್ತೀನಿ. ಸೊ ಖಿನ್ನತೆ ಡಿಪ್ರೆಷನಿಂದ ಬಳಲ್ತಿರೋರು ಅಂಥ ಹೆಣ್ಮಕ್ಳಿಗೆ ಆ ವಿಡಿಯೋನ ನೀವು ಕೂಡ ನೋಡಿ ಶೇರ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಥ್ಯಾಂಕ್ ಯು ಸೋ ಮಚ್.